ನಿಮ್ಮ ಅಡುಗೆ ಹೇಗೆ ಇಷ್ಟು ಅಥೆಂಟಿಕ್ ಆ್ಯಂಡ್ ರುಚಿಯಾಗಿರುತ್ತೆ. ಎಲ್ಲರೂ ಮಾಡೋದನ್ನೇ ನಾನು ಮಾಡೋದು, ಯಾವುದೇ ರೀತಿ ಕಾಂಪ್ಲಿಕೇಟೆಡ್ ರೆಸಿಪಿ ಏನಲ್ಲ. ಆದರೆ ನಾವು ಅಡುಗೆನ ಯಾವುದ್ರಲ್ಲಿ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಮಾಡೋ ಪ್ರತಿಯೊಂದು ಅಡುಗೆಯ ಫೌಂಡೇಶನ್ ಸ್ಟಾರ್ಟ್ಸ್ ವಿತ್ ಪ್ಯೂರಿಟಿ. ಹಾಗಾಗಿ ನನ್ನ ಕಿಚನಲ್ಲಿರೋದು ಕುಂದ ಪ್ಯೂರ್ ಕೋಕೋನಟ್ ಆಯಿಲ್, ಪ್ಯೂರಿಟಿ ಫ್ರಮ್ ಕೋಸ್ಟಲ್ ಕರ್ನಾಟಕ. When the oil is pure, the food speaks for itself.